ಹಾಯ್ ಫ್ರೆಂಡ್ಸ್, ಸನ್ಶೈನ್ ವರ್ಲ್ಡ್ಗೆ ಸ್ವಾಗತ. ಇವತ್ತೊಂದು ಹೊಸ ರೆಸಿಪಿನ ಕೆಂಡ ಇಟ್ಟು ಮಾಡಿರುವಂಥ ಶೀಖ್ ಕಬಾಬನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಅರಬ್ ಕಂಟ್ರಿಗಳಲ್ಲಿ ಮಾಡುವಂಥ ರೆಸಿಪಿ. ನನಗೆ ನನ್ನ ಫ್ರೆಂಡ್ ಹೇಳಿಕೊಟ್ಟಿದ್ದು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ. ತುಂಬ ಸುಲಭವಾಗಿ ಮನೆಯಲ್ಲೇ ಇರೋ ಪದಾರ್ಥಗಳಿಂದ ಮಾಡ್ಕೊಳ್ಬೋದು. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಇದನ್ನು ನೀವು ಒಂದೇ ನಿಮಿಷದಲ್ಲಿ ನಿಮ್ಮ ಮಕ್ಕಳು ಇದನ್ನು ಖಾಲಿ ಮಾಡಿಬಿಡ್ತಾರೆ. ಅಷ್ಟು ಟೇಸ್ಟಿಯಾಗಿರುತ್ತೆ. ಮತ್ತು ಇಂಗ್ರೀಡಿಯೆಂಟ್ಸ್ ಕೂಡ ತುಂಬ ಬೇಡ. ಚಿಕನ್ ಕೂಡ ಸ್ವಲ್ಪ ಇದ್ದರೆ ಸಾಕು. ತುಂಬ ಕಡಿಮೆ ಖರ್ಚಿನಲ್ಲಿ ಆಗುವಂಥ ರೆಸಿಪಿ. ಒಂದು ಸಲ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ನಾನಿಲ್ಲಿ 100 ಗ್ರಾಮಷ್ಟು ಬೋನ್ಲೆಸ್ ಚಿಕನನ್ನು ತೊಗೊಂಡಿದ್ದೀನಿ. 100 ಗ್ರಾಮ್ಸ್ ಅಷ್ಟೇ ಸಾಕು, ಜಾಸ್ತಿ ಏನು ಬೇಡ. ನೋಡಿದ್ರಲ್ಲ ಎಷ್ಟು ಕಡಿಮೆ ಇಂಗ್ರೀಡಿಯೆಂಟ್. 100 ಗ್ರಾಮ್ಸಲ್ಲಿ ನೀವು ಸುಮಾರು ಒಂದು 7-8 ಜನ ತಿನ್ನುವಷ್ಟು ಶೀಖ್ ಕಬಾಬನ್ನು ಮಾಡ್ಕೊಳ್ಬೋದು. ಇದನ್ನು ನಾನು ಬೋನ್ಲೆಸ್ ಚಿಕನ್, ಮೂಳೆ ಇಲ್ದಿರೋದು, ಇದನ್ನು ನಾನು ಮಿಕ್ಸಿಗೆ ಹಾಕಿ ಜಸ್ಟ್ ಪಲ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಉಲ್ಟಾ ತಿರುಗಿಸ್ತಾ ಇದ್ದೀನಿ, ಗ್ರೈಂಡ್ ಮಾಡ್ತಾಯಿಲ್ಲ, ಉಲ್ಟಾ ತಿರುಗಿಸ್ತಾ ಇದ್ದೀನಿ. ಈ ಥರ ನೀವು ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಗ್ರೈಂಡ್ ಆಗೋದು ಬೇಡ. ನೋಡಿ, ಇನ್ನೂ ಸ್ವಲ್ಪ ಗ್ರೈಂಡ್ ಆಗಲಿಕ್ಕಿದೆ. ಪೀಸೆಲ್ಲ ಹಾಗೇ ಇದೆ. ಇನ್ನು ಸೆಕೆಂಡ್ ಟೈಮ್ ಕೂಡ ಅದೇ ಸೇಮ್ ಮೆಥಡಲ್ಲಿ ಸ್ವಲ್ಪ ಪಲ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ 2 ಹಸಿಮೆಣಸು, ಸ್ವಲ್ಪ ಶುಂಠಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಒಂದು 5-6 ಎಸಳು ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಇದು ಕೂಡ ಸೇಮ್ ಪ್ರೊಸೆಸಲ್ಲಿ ನಾನು ಪಲ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಕೂಡ ಸೇರಿಸ್ಕೊಂಡಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. 100 ಗ್ರಾಮ್ಸಿಗೆ ಸ್ವಲ್ಪ ಕಡಿಮೆ ಉಪ್ಪನ್ನೇ ಸೇರಿಸ್ಕೊಳ್ಬೇಕಾಗುತ್ತೆ. ತುಂಬ ಉಪ್ಪೇನೂ ಬೇಡ. 1 ಈರುಳ್ಳಿ, 2 ಹಸಿಮೆಣಸು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಚಿಕ್ಕ ತುಂಡು ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಪಲ್ಸ್ ಮಾಡ್ಕೊಂಡಿದ್ದೀನಿ. ಸರಬರ ಆದರೆ ಸಾಕು. ನೀವು ಈರುಳ್ಳಿ ಎಲ್ಲ ಹೀಗೇ ಕಟ್ ಮಾಡಿ ಹಾಕ್ಕೊಳ್ಳೋದಾದರೆ ಹಾಕ್ಕೊಳ್ಬೋದು, ಚಿಕ್ಕ ಚಿಕ್ಕ ತುಂಡಾಗಿ. ಇಲ್ಲಿ ನಾನು ಬೈಂಡಿಂಗ್ಗೆ 1 ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಗೂ ಸ್ವಲ್ಪ ಗರಂ ಮಸಾಲ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಬೇರೆ ಯಾವ ಹಿಟ್ಟಾದರೂ ನಡೆಯುತ್ತೆ. ಇವಾಗ ನೋಡಿ, ನಾನು ಇದನ್ನು ಕೆಂಡ ಇಟ್ಟು, ನೋಡಿ ಈ ಥರ ಕೆಂಡ ಇಟ್ಟು ತುಪ್ಪನಾದರೂ ಹಾಕ್ಬೋದು, ಆಯಿಲ್ ಆದರೂ ಹಾಕ್ಕೊಳ್ಬೋದು. ಚೆನ್ನಾಗಿ ಹೊಗೆ ಬರುತ್ತೆ. ನೀವು ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಳ್ಬೋದು. ನಾನಿಲ್ಲಿ ಕೋಕೋನಟ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ಲೇವರ್ ಬರುತ್ತೆ. ಹೊಗೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಈ ಥರ ನೀವು ಹೊಗೆ ಹೊರಗಡೆ ಹೋಗದೆ ಇರೋ ಥರ ನೀವು, ನಾನಿಲ್ಲಿ ಈರುಳ್ಳಿ ಸಿಪ್ಪೆನ ಹಾಕಿ ಕವರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನೀವು ಮುಚ್ಚಿಟ್ಟು ಹೊಗೆ ಎಲ್ಲ ಹೊರಗಡೆ ಹೋಗದೆ ಇರೋ ಥರ ಕವರ್ ಮಾಡ್ಕೊಳ್ಳಿ. 5-10 ನಿಮಿಷ ತನಕ ಕವರ್ ಮಾಡಿನೇ ಇಡಿ. ನೀವು ಕೆಂಡದಲ್ಲಿ ಬಾರ್ಬಿಕ್ಯೂ ಎಲ್ಲ ಮಾಡ್ತಿರಲ್ಲ, ಅದೇ ಫ್ಲೇವರನ್ನು ಕೊಡುತ್ತೆ. ಹಾಗೆಯೇ ಸ್ಮೋಕಿ ಫ್ಲೇವರ್. ನಾನೊಂದು ರೌಂಡ್ ಸ್ಟಿಕ್ನ ತಗೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಬಾರ್ಬಿಕ್ಯೂ ಸ್ಟಿಕ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಅಥವಾ ಏನಾದರೂ ನೀವು ಹೀಗೇ ಯಾವುದಾದ್ರೂ ಕೋಲನ್ನು ಕೂಡ ತಗೊಳ್ಬೋದು. ಅಥವಾ ಸ್ಕ್ರೂ ಡ್ರೈವರ್ ಇದ್ದರೆ ಅದಕ್ಕೆ ಅಲ್ಯೂಮಿನಿಯಂ ಫಾಯಿಲನ್ನು ಕವರ್ ಮಾಡಿ ಈ ಥರ ನೀವು ರೋಲ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ರೋಲ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ತೆಗೆದ್ರೆ ಈಸಿಯಾಗಿ ಬರುತ್ತೆ ಹೊರಗಡೆ. ತುಂಬ ಈಸಿಯಾಗಿ ಮಾಡ್ಬೋದು. ನೋಡಿ, ನಾನಿವಾಗ ಆರಾಮ್ಸೆ ತೋರಿಸ್ತಾ ಇದ್ದೀನಿ. ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ಈ ಥರ ಒಂದು ಸ್ಟಿಕ್ಕಿಗೆ ನೀವು ಹೀಗೆ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ಇದು ರೌಂಡ್ ಇರೋದ್ರಿಂದ ಬೇಗ ಸ್ಲಿಪ್ ಆಗುತ್ತೆ, ಬೇಗನೆ ಹೊರಗಡೆ ಬರುತ್ತೆ. ನೀವು ಸ್ಕ್ರೂ ಡ್ರೈವರ್ ಇದ್ದರೆ ಅದಕ್ಕೆ ನೀವು ಅಲ್ಯೂಮಿನಿಯಂ ಫಾಯಿಲನ್ನು ಕವರ್ ಮಾಡಿ ಕೂಡ ಈ ಥರ ಮಾಡ್ಕೊಳ್ಬೋದು. ಅಥವಾ ನೋಡಿ, ಈ ಥರ ಮಾಡಿ ನಾನು ಹೇಗೆ ಇಡ್ತಾ ಇದ್ದೀನಿ ನೋಡಿ. ಸ್ಲೋ ಆಗಿ ಹೀಗೆ ಇಟ್ಟು ಎಳೆದ್ರೆ ಆಯಿತು, ಈ ಸ್ಟಿಕ್ ಹೊರಗಡೆ ಬರುತ್ತೆ. ನಿಮಗೆ ಈ ಥರ ಮಾಡಲಿಕ್ಕೆ ಇಷ್ಟ ಇಲ್ಲ ಅಂದರೆ ರೌಂಡ್ ಶೇಪಲ್ಲಿ ಕೂಡ ಮಾಡ್ಕೊಳ್ಬೋದು. ಆದರೆ ಶೀಖ್ ಕಬಾಬ್ ಅಂದರೆ ಇದೇ ಥರ ಮಧ್ಯದಲ್ಲಿ ಹೋಲ್ ಇರಬೇಕಾಗುತ್ತೆ. ಅದಕ್ಕೆ ನಾನು ಸ್ಟಿಕ್ಕಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗೋದೇ ಇಲ್ಲ ಅಂದರೆ ನೀವು ರೌಂಡ್ ಕೂಡ ಮಾಡ್ಕೊಳ್ಬೋದು. ನೋಡಿ, ನಾನಿವಾಗ ಇದನ್ನು ಪ್ಯಾನ್ ಇಟ್ಟು ಪ್ಯಾನಲ್ಲಿ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ತುಂಬ ಆಯಿಲೇನು ಬೇಕಾಗಿಲ್ಲ. ಇವಾಗ ಒಂದೊಂದೇ ಪೀಸನ್ನು ಅದರ ಎಡ್ಜಸ್ಟನ್ನು ಸರಿ ಮಾಡಿಕೊಂಡು ಕರೆಕ್ಟಾಗಿ ಪ್ರೆಸ್ ಮಾಡಿ ನಾನು ಇಡ್ತಾಯಿದ್ದೀನಿ. ಈ ಥರ ಪ್ರೆಸ್ ಮಾಡಿ ಎಲ್ಲ ಸೈಡ್ ಅಡ್ಜಸ್ಟ್ ಮಾಡಿಕೊಂಡು ಇಡ್ತಾಯಿದ್ದೀನಿ. ನೋಡಿ, ಎಷ್ಟೊಂದಾಗಿದೆ. 100 ಗ್ರಾಮ್ಸಲ್ಲಿ ಇಷ್ಟು ಕಬಾಬ್ ಆಗಿದೆ ನೋಡಿ. ಈ ಥರ ಒಂದು ಚಿಕ್ಕ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಸೈಡ್ ಬೇಯೋದಕ್ಕೆ ಕಡಿಮೆ ಅಂದರೂ
10-15 ನಿಮಿಷ ಬೇಕು ಒಂದು ಸೈಡ್ ಬೇಯೋದಕ್ಕೆ. ಅಷ್ಟು ಚಿಕ್ಕ ಉರಿಯಲ್ಲಿ ನೀವು ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ ಸೈಡಲ್ಲೆಲ್ಲ ಬೆಂದಿಲ್ಲ, ಮಧ್ಯೆ ಇರೋದು ಮಾತ್ರ ಚೆನ್ನಾಗಿ ಬೆಂದಿದೆ. ಇದನ್ನು ನಾನು ಎಲ್ಲ ಕಡೆ ಬೇಯೋ ಥರ ನೋಡ್ಕೊಳ್ತಾ ಇದ್ದೀನಿ. ನೋಡಿ 4 ಸೈಡ್ ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ಇನ್ನೊಂದು ಸೈಡನ್ನು ಕೂಡ 5 ನಿಮಿಷ ಅಷ್ಟೇ ಬೇಯಿಸ್ಕೊಳ್ತಾ ಇದ್ದೀನಿ. ಫಸ್ಟ್ ಒಂದು ಸೈಡ್ ಮಾತ್ರ 15 ನಿಮಿಷ ನೀವು ಬೇಯಿಸ್ಕೊಳ್ಳೇಬೇಕು, ಯಾಕಂದರೆ ಹಸಿ ಚಿಕನ್ ಅಲ್ವಾ ಅದು ನಾನು ಗ್ರೈಂಡ್ ಮಾಡಿದ್ದು. ಚಿಕ್ಕ ಉರಿಯಲ್ಲಿ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಒಳಗಡೆ ಎಲ್ಲ ಬೇಯೋದಿಲ್ಲ. ಈ ಥರ ನಾನು ಈ ಸೈಡ್ ಕೂಡ ಇಲ್ಲಿ ನೋಡಿ ಈ ಸೈಡ್ ಎಡ್ಜಸ್ ಎಲ್ಲ ಇದೆಯಲ್ಲ, ಅದನ್ನು ಕೂಡ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ, ನೀವು ಮತ್ತೆ ಮತ್ತೆ ಮಾಡಿ ತಿಂತೀರಾ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನು ಇದನ್ನು ಬೇಯಿಸೋದಕ್ಕೆ ಕಡಿಮೆ ಅಂದರೂ ಒಂದು 25 ಮಿನಿಟ್ಸ್ ಅಷ್ಟು ತಗೊಂಡಿದ್ದೀನಿ. ನೋಡಿ ಎಷ್ಟು ಟೇಸ್ಟಿ ಮತ್ತು ಎಷ್ಟು ಸುಲಭ ಅಲ್ವಾ. ನೀವು ಇದನ್ನು ಸೋಯಾ ಸಾಸ್ ಕೂಡ ಹಾಕಿ ಕೂಡ ಮಾಡ್ಕೊಳ್ಬೋದು, ಕಲರ್ಗೋಸ್ಕರ, ಟೇಸ್ಟ್ಗೋಸ್ಕರ. ನಾನು ಸೋಯಾ ಸಾಸ್ ಎಲ್ಲ ಏನೂ ಹಾಕಿಲ್ಲ. ಲೆಮನ್ ಎಲ್ಲ ಏನೂ ಬೇಕಂತ ಇಲ್ಲ, ಯಾಕಂದರೆ ಇದರಲ್ಲಿ ಇಷ್ಟು ಫ್ಲೇವರ್ ಇದ್ದರೆ ಸಾಕಾಗುತ್ತೆ. ನಿಮ್ಗೆ ಇಷ್ಟ ಇದ್ದರೆ ಲೆಮನನ್ನು ಹಾಕ್ಕೊಳ್ಳಿ, ಆದರೆ ಲೆಮನ್ ಏನೂ ಬೇಕಾಗಿಲ್ಲ. ಇದರಲ್ಲೇ ಇರೋ ಮಸಾಲೆ ಐಟಮ್ಸ್ ಎಲ್ಲ ಇದರಲ್ಲೇ ಇರುತ್ತಲ್ವ, ಇಷ್ಟೇ ಸಾಕಾಗುತ್ತೆ. ಇದನ್ನು ನೀವು ಕೆಚಪ್ ಜೊತೆ ಕೂಡ ತಿನ್ಬೋದು, ಅಥವಾ ಮಯೋನೀಸ್ ಸಾಸ್ ಇದ್ದರೆ ಅದರಲ್ಲಿ ಕೂಡ ತಿನ್ಬೋದು. ಈ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಈಸಿಯಾದ ರೆಸಿಪಿ, ಸುಲಭದಲ್ಲಿ ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸನ್ನು ಬಳಸಿ ಕೂಡ ನೀವು ಮಾಡ್ಬೋದು. ನೀವು ಬೇಕಾದರೆ ಸ್ವಲ್ಪ ಸೋಯಾ ಸಾಸನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಕಲರ್ಗೂ ಫ್ಲೇವರ್ಗೂ ಚೆನ್ನಾಗಿರುತ್ತೆ. ನಾನು ಈಸಿಯಲ್ಲಿ ತೋರಿಸ್ಬೇಕಂತ ಅದನ್ನೆಲ್ಲ ಯಾವುದನ್ನು ಸೇರಿಸ್ಕೊಂಡಿಲ್ಲ, ಎಷ್ಟು ಸುಲಭ ಆಗುತ್ತೋ ಅಷ್ಟು ಸುಲಭದಲ್ಲಿ ತೋರಿಸಿದ್ದೀನಿ.